ಕುಟುಂಬ ಮತ್ತು ಪ್ರಾಣಿಗಳ ಜೊತೆ ಸಂಕ್ರಾಂತಿ ಆಚರಣೆ. ರವಿ ಬಿ ಗೌಡ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವಕ ರವಿ ಬಿ ಗೌಡ ಅವರು ಸಂಕ್ರಾಂತಿ ಹಬ್ಬವನ್ನು ತಮ್ಮ ಕುಟುಂಬದೊಂದಿಗೆ ಸರಳವಾಗಿ ಆಚರಿಸಿದ್ರು. ಉದ್ಯಮಿಯಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ರು. ತಮ್ಮ ಊರಿನ ಕೃಷಿಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ತಮ್ಮ ತೋಟದಲ್ಲಿ ವಿವಿಧ ಹಣ್ಣು ಹಾಗೂ ತರಕಾರಿಗಳನ್ನು ಬೆಳೆಸುತ್ತಿದ್ದಾರೆ. ಜೊತೆಗೆ ಹಸು, ಎಮ್ಮೆ, ಕರುಗಳು ಮತ್ತು ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಯಿಂದ ಸಾಕ್ತಿದ್ದಾರೆ. ಸಂಕ್ರಾಂತಿ ಹಬ್ಬದಂದು ಹಸು ಹಾಗೂ ಕರುಗಳನ್ನು ಸ್ವಚ್ಛಗೊಳಿಸಿ ಸಿಂಗಾರ ಮಾಡಿ ಮನೆದೇವರಾದ ತಿರುಮಲ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಎಳ್ಳು ಬೆಲ್ಲ ಹಂಚಿ ಗ್ರಾಮಸ್ಥರಿಗೆ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಾಣಿ ಪಕ್ಷಿಗಳನ್ನು ಕುಟುಂಬದವರಂತೆ ನೋಡಿಕೊಳ್ಳಬೇಕು. ಹಬ್ಬವನ್ನ ಪ್ರಕೃತಿ ಮತ್ತು ಪ್ರಾಣಿಗಳ ಜೊತೆಗೆ ಆಚರಿಸುವುದೇ ನಿಜವಾದ ಸಂತಸ ಅಂತ ಹೇಳಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ. ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮೊತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮಮಥನ ಹಬ್ಬುಗಳು. ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ನನ್ನ ಪ್ರೀತಿಯಾದಂಥ ಅಳಿಲು ಮರಿ ಇದು ನಮ್ಮ ಮರದಲ್ಲಿ ಮರಿ ಹಾಕಿತ್ತು. ಹಾಗಾಗಿ ದೊಡ್ಡವೆಲ್ಲ ಅಲ್ಲಿದ್ದಾವೆ, ಅವೆಲ್ಲ ಬರ್ತವೆ. ನೀವೇನೋಸ್ಕರ ಬಂದಿಲ್ಲ. ಇವನ್ನೆಲ್ಲ ಪ್ರೀತಿಯಿಂದ ಸಾಕಿದ್ದೇನೆ. ನಾನೊಂದು ಸ್ವಲ್ಪ ಪಕ್ಷಿ ಮತ್ತು ಪ್ರಾಣಿ ಪ್ರಿಯ. ವಿಶೇಷವಾಗಿ ಸಂಕ್ರಾಂತಿ ಹಬ್ಬದ ದಿವಸ ಇವನ್ನೆಲ್ಲ ಒಂದು ನೋಡಿ ಸಂತೋಷ ಪಡೋದೇ ನಂದು ಒಂದು ಖುಷಿ. ನೋಡಿ, 4 ಕಾಲು ಹೋಗ್ಬಿಟ್ಟಿತ್ತು ಇದಕ್ಕೆ. ಮನೆಗೆ ಹೋಗ್ಬೇಕು ಅಂತ ಬಟ್ ಅವ್ರಮ್ಮ ಅಲ್ಲಿ ಅದೇ ಸುಗ್ಗಿ ಹಬ್ಬ ಅಂದ್ರೆ ಇದೆ ಸರ್. ವಿಶೇಷವಾಗಿ ಸುಗ್ಗಿ ಹಬ್ಬ ಅಂದ್ರೆ ಇದನ್ನೇ ಸುಗ್ಗಿ ಹಬ್ಬ ಅಂತೀವಿ ನಾವು. ಇದೆಲ್ಲ ಒಕ್ಕಲು ಮಾಡೋದು, ರಾಗಿ ರಾಶಿ ಮಾಡೋದು. ಹಿಂದಿನ ಕಾಲದಲ್ಲಿ ಏನೇನು ಮಾಡ್ತಿದ್ವಿ, ಈಗಿನ ಯುವ ಪೀಳಿಗೆಗೆ ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದನೇ ನಾನು ನಮ್ಮೂರಿನಲ್ಲಿ ಬಹಳ ವಿಜೃಂಭಣೆಯಾಗಿ ಸುಗ್ಗಿ ಹಬ್ಬನ ಮಾಡ್ತಾ ಇದ್ದೆ. ಎಲ್ಲ ದವಸ ಧಾನ್ಯಗಳನ್ನಿಟ್ಟು ಹಿಂದಿನ ಕಾಲದ ಪ್ರತೀತಿಯಲ್ಲಿ ಒರಡ್ಕಲ್ಲಿರ್ಬೋದು, ನೇಗ್ಲಿರ್ಬೋದು, ಇದೆಲ್ಲ ಇಡ್ತಾ ಇದ್ದೆ. ಈ ವರ್ಷ ಬೇರೆ ನಮ್ಮೂರು ಮುಖಂಡರು ಮಾಡ್ತಾರೆ ಅದನ್ನು. ಹಾಗಾಗಿ ನನ್ನ ತೋಟದಲ್ಲಿ ಬೆಳೀತಕ್ಕಂಥ ರಾಗಿ ಮತ್ತು ಒಕ್ಕಲು ಮಾಡಿಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದೆ. ಮಾಡ್ತಾರೆ ಸರ್. ಅವ್ರ ಎಷ್ಟು ಬೋರ್ಗಳಿದಾವೆ ಸರ್ ನಿಮ್ಮದು? ಬೋರ್ ನೀರಾವರಿ ಅದರಲ್ಲಿ ಒಂದು ನಮ್ಮ ದೊಡ್ಡಪ್ಪರು ಬೆಳೆಸ್ಕೊಳ್ಳಿ ಇಲ್ಲೇ ಇದೆ. ಗುಬ್ಬಚ್ಚಿಗಳಿದ್ದಾವೆ. ಎಲ್ಲಕ್ಕೂ ಗೂಡು ಮಾಡಿದ್ದೇನೆ ನೋಡಿ, ಅಲ್ಲೆಲ್ಲ ಗೂಡು ಕಟ್ಟಿದ್ದೇನೆ. ಗೂಡಲ್ಲಿ ಇರ್ತವೆ. ನಾವು ನೋಡಕ್ಕೆ ಒಬ್ಬನ ಬಿಟ್ಬಿಟ್ಟಂಗಿದ್ದೀರಾ? ಹೌದೌದು. ಬಾ, ನೀವಿರೋದು